ಮಲ್ಲಿಕಾರ್ಜುನ, ಜಗತ್ತಿನಲ್ಲಿ ನಡೆಯುವ ಅನ್ಯಾಯ ಅಧರ್ಮಗಳನ್ನು ನೋಡದೆ ಯಾರ ಗೊಡವೆ ಬೇಡವೆಂದು ಈ ಅರಣ್ಯದಲ್ಲಿ ಮೂಕಾಗಿ ಕುಳಿತಿರುವೆ ಅಲ್ಲ ತಂದೆ. ಸತ್ಯಮೇವ ಜಯತೆ ಎಂದು ಸತ್ಯದ ಸಂಕೇತವಾದ ಈ ಸತ್ಯದ ಕಣೆ ಹಿಡಿದು ಕೈಯಲ್ಲಿ ಹಿಡಿದು ಯಾವ ಕಾನೂನಿನ ದಂಡವನ್ನು ಸತ್ಯ ಕಾಪಾಡಲು ಹೋಗಿದ್ದೋ ಇವನೊಬ್ಬ ದೇಶದ್ರೋಹಿ ಎಂದು ಈ ಸಮಾಜ ನನಗೆ ಬಿರುದು ಕೊಟ್ಟಿದ್ದಲ್ಲ ತಂದೆ. ಪವಿತ್ರ, ದೇವತೆ ಅಂತ ನಿನ್ನನ್ನು ವಂಚಿಸರಿಂದಲೇ ಇಂಥ ಕೈಯಾಳಿ ಹೆಣ್ಣಿಗೆ ಗಂಡನಾಗಿ ನಾನು ನರಕ ಯಾತನೆ ಅನುಭವಿಸುತ್ತೇನೆ. ಪವಿತ್ರ, ಪವಿತ್ರ, ನನ್ನ ಪಾಪದ ಪಿಂಡವನ್ನು ನಿನ್ನ ಹೊಟ್ಟೆಯಲ್ಲಿ ಹೊತ್ತುಕೊಂಡು ಅದ್ಯಾವ ತರದ ಕಷ್ಟ ಅನುಭವಿಸುತ್ತಿರುವೆಯೋ. ಪವಿತ್ರ, ನಿನ್ನ ಬಾಳಿಗೆ ಅವನತನಾದ ಈ ಪಾಪಿಯನ್ನು ಕ್ಷಮಿಸು ಪವಿತ್ರ. ನಾನೊಬ್ಬ ದೇಶದ್ರೋಹಿ, ಕಳ್ಳ, ಈ ಸಮಾಜದ ನಿಂದೆಯನ್ನು ತಾಳಲಾರದೆ ನಾನು ಬದುಕಬಾರದು. ಹೇ ದೇವ, ನನ್ನ ಬದುಕಿಗೆ ವಿದಾಯ ಹೇಳಿ ನಾನು ನಿನ್ನ ಸನ್ನಿಧಾನದಲ್ಲಿ ಸೇರುತ್ತೇವೆ. ನನ್ನಿಂದ ಏನಾದರೂ ತಪ್ಪಾದರೆ ಕ್ಷಮಿಸು ದೇವ. ಯಾರು ನೀವು? ನೋಡುವುದಕ್ಕೆ ಸುಶಿಕ್ಷಿತರ ಕಾಣಿಸ್ತಿದ್ದೀರಾ, ಆದ್ರೆ ಆತ್ಮಹತ್ಯೆ ಮಹಾಪಾಪ ಅಂತ ತಮಗೆ ಗೊತ್ತಿಲ್ವೇ? ಯಾರನ್ನಂತವರು? ಪವಿತ್ರ, ನಾನು ಕಣೆ, ನಿನ್ನ ಪ್ರಿಯಕರ ಪ್ರಸಾದ. ನೋಡು ಪವಿತ್ರ, ನಿನ್ನನ್ನು ವಂಚಿಸಿದಿಂದಲೇ ಇಂದು ಈ ಸಮಾಜ ಕೊಟ್ಟಿರುವ ಕಾಣಿಕೆ ನೋಡು ಪವಿತ್ರ, ನೋಡು. ರೀ ಮಿಸ್ಟರ್, ಯಾಕ್ರಿ ಈ ತರ ಮಾತಾಡ್ತಿದ್ದೀರಾ? ನೀವು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ನಾನು ನಿಮ್ಮನ್ನ ಇದೇ ಮೊದಲ ಸಲ ನೋಡ್ತಾ ಇದ್ದೀನಿ. ನೋಡಿ, ನೀವು ತಿಳ್ಕೊಂಡಂಗೆ ನನ್ನ ಹೆಸರು ಪವಿತ್ರ ಅಲ್ಲ, ನಾನು ಪದ್ಮ. ಬೇಡ ಪವಿತ್ರ, ಸುಳ್ಳು ಹೇಳಬೇಡ. ಸತ್ಯ ಶಿಖರದ ಮೇಲೆ ಇರುವ ಶಿವಲಿಂಗನ ಹಾನಿ ಮಾಡಿ ಹೇಳು, ನೀನು ನನ್ನ ಪವಿತ್ರ ಅಲ್ಲ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಈ ಮಗು ನನ್ನದಲ್ಲ ಎಂದು ಹೇಳು ಪವಿತ್ರ, ಹೇಳು. ಹೌದು ಹೌದು ಹೌದು, ನಾನೇ ಪವಿತ್ರ. ನಿನ್ನಿಂದ ಮೋಸವಾದ ಪವಿತ್ರ ನಾನೇ. ನೀನೆ ನನ್ನ ಪ್ರಿಯತಮ್ಮನಂತ ನನ್ನ ಸರ್ವಸ್ವ ನನಗೆ ಅರ್ಪಿಸಿದೆ, ಆದ್ರೆ ನನ್ನನ್ನು ಜಾರಣೆ ಮಾಡಿದೆ ಈ ಸಮಾಜದಲ್ಲಿ. ನೀನಿಂದ ಗೋಮುಖ ವ್ಯಾಘ್ರ ಅಂತ ನನಗೆ ಮೊದಲೇ ಗೊತ್ತಾಗಿದ್ರೆ ಈ ನನ್ನ ಹೆಂಡತನವನ್ನು ನೀನು ಯಾವುದೇ ಕಾಲಕ್ಕೂ ನಾನು ಅರ್ಪಿಸ್ತಾ ಇರಲಿಲ್ಲ. ಇಲ್ಲ ಪವಿತ್ರ, ನಾನು ನಿನಗೆ ಮೋಸ ಮಾಡಿಲ್ಲ ಕಣೆ, ನಾನು ನಿನಗೆ ಮೋಸ ಮಾಡಿಲ್ಲ. ಟ್ರೈನಿಂಗ್ ಮುಗಿಸಿ ಬರುವಾಗ ಆ ದೇಶದ್ರೋಹಿಗಳನ್ನು ಸದೆ ಪಡೆಯಲು ಹೋಗಿ ಅವರ ಮಾಯದ ಸೇವಕರಲ್ಲಿ ಸಿಲುಕಿ ನನ್ನ ಜೀವವನ್ನು ಕಳೆದುಕೊಂಡು ಪರಿಸ್ಥಿತಿಯಲ್ಲಿದ್ದರು ಆ ದೇವರು ನನ್ನ ಕಾಪಾಡಿದ ಕಣೆ. ಆದರೆ ನನ್ನ ಸ್ಮರಣ ಶಕ್ತಿಯನ್ನು ಕಳ್ಕೊಂಡು ನಾ ಈ ತರ ನರಕ ಯಾತ್ರೆ ಅನುಭವಿಸಿದ್ರೆ ಪವಿತ್ರ, ನರಕ ಯಾತ್ರೆ ಅನುಭವಿಸಿದ್ರೆ. ಬೇಡ ಪವಿತ್ರ, ನನ್ನಿಂದ ಏನಾದ ತಪ್ಪಾದರೆ ಕ್ಷಮಿಸಿ. ನಡೆ ನಡೆ ಪವಿತ್ರ.
ಆ ಮಲ್ಲಿನಾಥನ ದೇವಸ್ಥಾನದಲ್ಲಿ ನಾವಿಬ್ಬರು ಹಾರವನ್ನು ಬದಲಿಸಿಕೊಂಡು ಸತ್ಯಪತಿಗಳಾಗಿ ಸಂಸಾರ ಮಾಡೋಣ. ನಡಿ ಪವಿತ್ರ, ನಡಿ. ನಿಂತ ಪ್ರಸಾದ್, ನೀವು ಈಗ ಕನಸು ಕಾಣ್ತಿದ್ದೀರಾ ಅಷ್ಟೇ. ಈ ನಿಮ್ಮ ಕನಸು ನನಸಾಗುವುದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಸತಿಯಾಗಿ ನಿಮ್ಮ ಜೊತೆ ಬಾಳು ಬೆಳಗಬೇಕಾದವಳು ನಾನು. ಆದರೆ ಆ ವಿಧಿಯ ವಕ್ರ ದೃಷ್ಟಿಯಿಂದ ನಮ್ಮ ಜೀವನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿ ನಮ್ಮ ಜೀವನ ಅಲ್ಲೋಲ ಕಲ್ಲೋಲವಾಗೋಯ್ತು ಪ್ರಸಾದ, ಅಲ್ಲೋಲ ಕಲ್ಲೋಲವಾಗೋಯ್ತು. ಯಾಕಂದ್ರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಮಗು ನಿಮ್ದೇ ಆದ್ರೂ ಕೂಡ ಆ ಮಗುವಿನಿಂದ ತಂದೆ ಅನ್ನಿಸ್ಕೊಳ್ಳೋ ಯೋಗ್ಯತೆ ನೀವು ನೀವು ಉಳಿಸ್ಕೊಳ್ಳಿಲ್ಲ. ಹೀಗೇಕೆ ನನ್ನ ಬಾಳಿನಲ್ಲಿ ಘನಘೋರ ಕಷ್ಟವನ್ನು ಕೊಡುತ್ತಿರುವೆ ತಂದೆ? ನನ್ನ ಪ್ರೇಯಸಿ ಸಿಕ್ಕಿದರೂ ಅವಳನ್ನು ಹೆಂಡತಿ ಎಂದು ಸ್ವೀಕರಿಸುವ ಹಕ್ಕನ್ನು ಕಳೆದುಕೊಂಡು ಬಿಟ್ಟೆಯ. ನನ್ನ ರಕ್ತದಿಂದ ಹುಟ್ಟಿದ ನನ್ನ ಮಗುವಿನಿಂದ ತಂದೆ ಎನಿಸಿಕೊಳ್ಳುವ ಅಧಿಕಾರವನ್ನು ಕಳೆದುಕೊಂಡು ಬಿಟ್ಟ ನಾನೊಬ್ಬ ದುರ್ದೈವಿ ದೇವ. ನಿನಗೆ ಮರು ಜೀವನ ಕೊಟ್ಟ ಪುಣ್ಯಾತ್ಮ ಯಾರು ಪವಿತ್ರ? ಯಾರು? ನೋಡಿ, ನೀವೇ ನನ್ನ ಜೀವದ ಸರ್ವಸ್ವ ಅಂತ ನಿನ್ನನ್ನು ಮನಸ್ಸಾರೆ ಪ್ರೀತಿ ಮಾಡಿದೆ. ನಮ್ಮ ಅಣ್ಣನ ಬೆಲೆ ಗೊತ್ತಾಗದೆ ಹುಚ್ಚಿತರ ನಾನು ನಿಮ್ಮನ್ನ ಪ್ರೀತಿ ಮಾಡಿದೆ. ಯೌವನದ ಒಳೆಯಲ್ಲಿ ಧುಮುಕಿ ಕಳ್ಕೋಬಾರದ ವಸ್ತುವನ್ನು ನಿಮ್ಮ ಜೊತೆ ಕಳೆದುಕೊಂಡೆ. ಪಾಪದ ಪಿಂಡವನ್ನು ಹೊಟ್ಟೆಯಲ್ಲಿ ಕಟ್ಟಿಕೊಂಡು ಈ ಸಮಾಜ ಆಡುವ ನಿಂದ ನುಡಿಗಳನ್ನು ಕೇಳಿ ದಿನವಿಡೀ ನೊಂದು ನೊಂದು ಸಾಯ್ತಾ ಇದ್ದೆ. ಜನರಾಡುವ ಮಾತುಗಳನ್ನು ಕೇಳಿ ಇನಿಯನಿಲ್ಲದೆ ಈ ನನ್ನ ಬದುಕು ನನಗೆ ಬೇಡವಾಗಿತ್ತು. ತಂದೆ ಇಲ್ಲದ ಮಗು, ಚಾರತನಗೆ ಹುಟ್ಟದ ಮಗು ಅಂತ ಈ ಭೂಮಿ ಮೇಲೆ ಹುಟ್ಟಬಾರ್ದು ಅಂತ ನೀವು ಇಲ್ಲದ ಸಮಯದಲ್ಲಿ ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಪ್ರಯತ್ನ ಪಟ್ಟೆ. ಸಮಯಕ್ಕೆ ಸರಿಯಾಗಿ ಆ ಮಹಾದೇವನಂತೆ ನನ್ನ ಪಾಲಿಗೆ ಬಂದು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಹೆಸರಿಗೆ ಮಾತ್ರ ಗಂಡನಾಗಿದ್ದು ನಿಜ. ಅವರ ಅಂತರಂಗದಲ್ಲಿ ಅವರ ಸಹೋದರಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದಾನೆ ಆ ಮಹಾನ್ ಭಾವ. ನಿನ್ನ ಪುಣ್ಯದಿಂದ ಅಂತ ಮಹಾನ್ ಭಾವ ದೊರಕಿದ್ದು ನನ್ನ ಪುಣ್ಯವೇ ಪ್ರಸಾದ್, ನನ್ನ ಪುಣ್ಯ. ದೇವಾ, ಎಲ್ಲಿಗೆ ಒಯ್ದು ಮುಟ್ಟಿಸಿರುವೆ ಈ ನನ್ನ ಪಯಣದ ನಾಟಕವನ್ನು? ಹೇ ದೇವಾ, ಯಾವ ಜನ್ಮದಲ್ಲಿ ನಾನು ಯಾರಿಗೆ ದ್ರೋಹ ಮಾಡಿದೆನೆಂದು ಈ ಜನ್ಮದಲ್ಲಿ ನನ್ನನ್ನು ಹೀಗೆ ಕಾಡುತ್ತಿರುವೆಯಾ ತಂದೆ? ಬೇಡ ಪ್ರಸಾದ್, ನಿನ್ನ ಪ್ರೀತಿ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ. ಯಾಕಂದ್ರೆ ಕುಸಿದು ಬಿದ್ದಿರುವ ಸೇತುವೆಯನ್ನು ಮತ್ತೆ ಕಟ್ಟುವ ಪ್ರಯತ್ನ ಮಾಡಬೇಡ ಪ್ರಸಾದ್, ಮಾಡಬೇಡ. ಕಟ್ಟುವ ಮನಸ್ಸು ಕೂಡ ನನಗಿಲ್ಲ. ನಿನ್ನಿಂದ ನೊಂದು ಬಳಲ್ತಿರುವ ಈ ಜೀವನಕ್ಕೆ ನೀವು ಉದ್ಧಾರ ಮಾಡಿದಿರಲ್ಲ, ಅಷ್ಟೇ ಸಾಕು. ನನ್ನ ಮಗನ ಜೊತೆ ಇದ್ದು ಬದುಕ್ತೀನಿ. ನಿನಗೆ ನಾನು ಮೋಸ ಮಾಡಿದೆನಂತ ತಿಳ್ಕೊಳ್ಳಿ. ನನ್ನನ್ನ ನೀವು ಕ್ಷಮಿಸಿ. ಮಾತಿಗೆ ತಪ್ಪಿದ ಸತಿ ಆದೇನಂತ ನೀವು ಅನ್ಕೊಂಡು ನನಗೆ ಶಾಪ ಹಾಕಿದ್ರೂ ಪರವಾಗಿಲ್ಲ, ನಾನು ಹೇಗೋ ಬದುಕ್ತೀನಿ. ಆದ್ರೆ ನೀವು ನನ್ನನ್ನು ಮರೆತು ಮತ್ತೊಂದು ಮದುವೆ ಮಾಡಿಕೊಂಡು ಆ ಹೆಣ್ಣಿನ ಜೊತೆ ಸುಖವಾಗಿ ಬಾಳಿ. ಇದೇ ನಾನು ಬಯಸುತ್ತಿರುವ ಸುಖ, ಇದೇ ನಾನು ಕಾಡುತ್ತಿರುವ ಸುಖ. ನೀವು ಚೆನ್ನಾಗಿರಿ, ನೀವು ಸುಖವಾಗಿ ಬಾಳಿ ಪ್ರಸಾದ್. ಪವಿತ್ರ, ಪವಿತ್ರ,